is a 2017-18 question paper. Okay, na? 15 marks question on the internal reconstruction. Balance sheet of Farewell Limited, March 2018 was as follows. 2000 preference shares 100 each, 4000 equity shares 100 each, 8% mortgage debentures 1 lakh, bank loans, sundry creditors, goodwill, land, building, plan, stock, debtors, cash, profit and loss. Okay, na? Adjustment was on the man, Jeremy Jack. Adjustment was on a Jeremy Jack. Avaga, namge easy aagutte. Preference shares are to be reduced to 50 per share fully paid. And 100 rupee kotiro 2000 preference shares 100 rupee kotiro yen martavare 50 rupee iliskolide in next bag in next kot putta idare vapas bit kotta idare 50 bit kotta. So hagadre old preference share capital account debit to new preference share capital to ಕ್ಯಾಪಿಟಲ್ ರಿಡಕ್ಷನ್ ಅಕೌಂಟ್ ಅಷ್ಟೇ ಏನಪ್ಪ ಈಗ ಓಲ್ಡ್ 2 ಲಕ್ಷ ಇದೆ 1 ಲಕ್ಷ ಬಿಟ್ಕೊಡ್ತಾವೆ ಇನ್ನು 1 ಲಕ್ಷ ಉಳಿಸ್ಕೊಂತಾವೆ ಹೌದಾ 100 ರೂಪಾಯಿಗೆ 50 ರೂಪಾಯಿ ಅಂದ್ರೆ ಅರ್ಧ ಅರ್ಧ 2 ಲಕ್ಷದಲ್ಲಿ ಅರ್ಧ ಉಳಿಸ್ಕೊಂಡವ್ರೆ ಅರ್ಧ ದಾನ ನರೇಷನ್ ಎಂತ ಬರೀತೀರಾ ಬೀಂಗ್ ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ ರೆಡ್ಯೂಸ್ಡ್ ಈಕ್ವಿಟಿ ಶೇರ್ಸ್ ಟು ಬಿ ರೆಡ್ಯೂಸ್ಡ್ ಟು 25 ಈಚ್ ಫುಲ್ಲಿ ಪೇಡ್ 100 ರೂಪಾಯಿ ಕೊಟ್ಟವ್ರ ಈಕ್ವಿಟಿ ಶೇರ್ಸ್ ಏನ್ ಮಾಡ್ತಾರ 25 ರೂಪಾಯಿ ಇಳಿಸ್ಕೊಳ್ತಾ ಇದ್ರೆ ಇನ್ನು 75 ರೂಪಾಯಿ ತಿರುಪ್ತಿ ಉಂಡಿಗೆ ಆಗ್ತವೆ ಹೌದು ತಾನೆ ಅಂದ್ರೆ ಬಿಟ್ಕೊಡ್ತಾವ ವಾಪಸ್ ಬರಲ್ಲ ಮತ್ತೆ ಸೊ ಹಾಗಾದ್ರೆ ಓಲ್ಡ್ ಈಕ್ವಿಟಿ ಶೇರ್ ಕ್ಯಾಪಿಟಲ್ ಅಕೌಂಟ್ ಇದೆಯಪ್ಪ 4 ಲ್ಯಾಕ್ಸ್ ಟು ನ್ಯೂ ಈಕ್ವಿಟಿ ಶೇರ್ ಕ್ಯಾಪಿಟಲ್ ಅಕೌಂಟ್ 4,000 ಇಂಟು 25 ರೂಪಾಯಿ ಇಳಿಸ್ಕೊಳ್ತಾವ್ರೆ ಅಲ್ಲಿಗೆ 1 ಲಕ್ಷ ಆಯ್ತು ಕರೆಕ್ಟಾ ಇನ್ ಮಿಕ್ಕಿದ್ ಎಷ್ಟು ಬಿಟ್ಕೊಡ್ತಾರಪ್ಪ ಕ್ಯಾಪಿಟಲ್ ರಿಡಕ್ಷನ್ ಅಕೌಂಟ್ 3 ಲಕ್ಷ ಬಿಟ್ಕೊಡ್ತಾವ್ರೆ ಕರೆಕ್ಟ್ ಏನ್ರಿ ನರೇಷನ್ ಏನಂತ ಬರೀತಿರ್ರಿ ಬೀಯಿಂಗ್ ಈಕ್ವಿಟಿ ಶೇರ್ ಕ್ಯಾಪಿಟಲ್ ರೆಡ್ಯೂಸ್ ಮೂರನೇ ಅಡ್ಜಸ್ಟ್ಮೆಂಟ್ ಓದಿ ಯಾರಾದ್ರೂ ನೋಡೋಣ ಜೋರಾಗಿ ಓದ್ಬೇಕು ಕೇಳಿಸ್ಬೇಕು ಎಲ್ಲ ನಮ್ಮ ಹುಡುಗರಿಗೆ ನೀವು ಹೇಳಲಾಗ್ರಿ 8% ಡಿಬೆಂಚರ್ ಹೋಲ್ಡರ್ಸ್ ಟು ಟೇಕ್ ಓವರ್ ಸ್ಟಾಕ್ ಅಂಡ್ ಡೆಟಾಸ್ ಇನ್ ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಆಫ್ ದೇರ್ ಕ್ಲೇಮ್ ಅಂತ ಹೇಳಿದ್ದಾರೆ ನೋಡಿ ಡಿಬೆಂಚರ್ 1 ಲಕ್ಷ ಕೊಡ್ಬೇಕು ಅವ್ರು ಹೇಳ್ತಾರೆ ಏ ದುಡ್ಡಿಡೋ 1 ಲಕ್ಷ ಅಂತ ಹೇಳ್ತಾನೆ ನಾವ್ ಹೇಳ್ತೇವೆ ದುಡ್ಡಿಲ್ಲ ಲೇ ಅಂತ ಹೇಳ್ತಾ ಇದ್ದೀವಿ ದುಡ್ಡಿಲ್ವಾ ಹಂಗಾದ್ರೆ ನಾನು ಸ್ಟಾಕ್ ಡೆಟಾಸ್ ನಿಮ್ಮ ಆಫೀಸ್ ಇಂದ ತಗೊಂಡ್ ಹೊರಟೋಗ್ತೀನಿ ಆಯ್ತು ತಗೊಂಡ್ ಬರ ಮಾಡು ಅಷ್ಟೇ ಕೊಡೋದು ಮತ್ತೆ ಬಂದಿದ್ಯಾ ಅಂತ ಅದಕ್ಕೆ ಮೂರನೇ ಎಂಟ್ರಿ 8% ಡಿಬೆಂಚರ್ಸ್ ಅಕೌಂಟ್ ಡೆಬಿಟ್ 1 ಲ್ಯಾಕ್ ಅವ್ರು ಏನ್ ಒತ್ಕೊಂಡು ಹೋಗ್ತವ್ರೆ ಸ್ಟಾಕ್ ಎಷ್ಟಿದೆ ಸ್ಟಾಕ್ ವ್ಯಾಲ್ಯೂ 50,000 ಡೆಟಾಸ್ ಎಷ್ಟಿದೆ ಅಲ್ಲಿಗೆ 70,000 ಒತ್ಕೊಂಡು ಹೋಗ್ತಾ ಇರೋದು ಇನ್ನ 30,000 ಏನ್ ಮಾಡ್ತವ್ರೆ ಆಳ ಹೋಗಂತ ಬಿಟ್ಬಿಟ್ಟವ್ನೆ ಅದಕ್ಕೆ ಎಲ್ಗಾಗ್ತಾ ಇದೀವಿ ನಾವು ಅರ್ಥ ಆಯ್ತಾ ನರೇಷನ್ ಏನಂತ ಬರೀತೀವಿ ಬೀಯಿಂಗ್ ಡಿಬೆಂಚರ್ಸ್ ಸೆಟಲ್ ಕಂಪ್ಲೀಟ್ ಫುಲ್ ಸೆಟಲ್ ಮಾಡ್ಬಿಟ್ಟು ಕರೆಕ್ಟಾ ನೆಕ್ಸ್ಟ್ ಅಡ್ಜಸ್ಟ್ಮೆಂಟ್ ನೋಡಿ ಕಾಸ್ಟ್ ಆಫ್ ರಿಕನ್ಸ್ಟ್ರಕ್ಷನ್ 15,000 ನೋಡಿ ಕಾಸ್ಟ್ ಆಫ್ ರಿಕನ್ಸ್ಟ್ರಕ್ಷನ್ ಅಂದ ತಕ್ಷಣ ರಿಕನ್ಸ್ಟ್ರಕ್ಷನ್ ಎಕ್ಸ್ಪೆನ್ಸಸ್ ಅಕೌಂಟ್ ಡೆಬಿಟ್ 15,000 ಟು ಬ್ಯಾಂಕ್ ಅಕೌಂಟ್ ಓಕೆನಾ ಇದು ಈಸಿಯಾಗಿ ಮ್ಯಾಪ್ ಇಟ್ಕೊಳ್ಬಹುದು ಓಕೆನಾ ಎಕ್ಸ್ಪೆನ್ಸಸ್ ಅಕೌಂಟ್ ಡೆಬಿಟ್ ಟು ಬ್ಯಾಂಕ್ ಅಕೌಂಟ್ ಬೀಯಿಂಗ್ ಎಕ್ಸ್ಪೆನ್ಸಸ್ ಪೇ ಕ್ಲಿಯರಾ ಬೀಯಿಂಗ್ ಎಕ್ಸ್ಪೆನ್ಸಸ್ ಪೇ ನೆಕ್ಸ್ಟ್ ಎಲಿಮಿನೇಟ್ ಗುಡ್ ವಿಲ್ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಪ್ಲಾಂಟ್ ಈಸ್ ರೆಡ್ಯೂಸ್ ಟು 50% ಪಾಸ್ ಜನರಲ್ ಎಂಟ್ರೀಸ್ ಪ್ರಿಪೇರ್ ಬ್ಯಾಲೆನ್ಸ್ ಇಷ್ಟೇ ತಾನೇ ಕೇಳಿರೋದು ಓಕೆ ಲಾಸ್ಟ್ ಎಂಟ್ರಿ ಬಂದ್ಬಿಟ್ಟು ನೋಡ್ರಿ ಎಷ್ಟು ಈಸಿ ಆಗಿದೆ ಕ್ವಶನ್ 5 ಜನರಲ್ ಎಂಟ್ರಿ ಒಂದಿದಾಗ ಬ್ಯಾಲೆನ್ಸ್ ಶೀಟ್ ಮಾಡೋದಕ್ಕೆ 15 ಮಾರ್ಕ್ಸ್ ಅದೇ ಇಲ್ಲ ಈಗ ಒಟ್ಟು ಕ್ಯಾಪಿಟಲ್ ರಿಡಕ್ಷನ್ ಅಕೌಂಟ್ ಅಲ್ಲಿ ಎಷ್ಟಿದೆ ಹೇಳ್ತೀವಿ 1, 3, 4, 4, 20 ಅಷ್ಟೇ ಅಲ್ವಾ ಇರೋದು 4, 20, 4, 30 ಬಂದಿದ್ದಲ್ಲೋ 4, 30 ಕರೆಕ್ಟಾ ಅಲ್ಲಿಗೆ 4,30,000 ರುಪೀಸ್ ಒಟ್ಟು ನಮ್ಮ ಹತ್ರ ಅಕೌಂಟ್ ಅಲ್ಲಿ ಇದೆ ತಿರುಪ್ತಿ ಉಂಡಿನಲ್ಲಿ ಈ ಉಂಡಿಲ್ ಇರೋದೆಲ್ಲ ಕರೆಕ್ಸ್ಬೇಕು ಈಗ ಯಾರಿಗೆ ಹಾಕ್ಬೇಕು ಲಾಸ್ಟ್ ಹಾಕ್ಬೇಕು ಎಷ್ಟಿದೆ ಲಾಸ್ 2,45,000 ಆಮೇಲೆ ಏನಿದೆ ಇದೆಯಾ ಗುಡ್ವಿಲ್ ಬಿಸಾಕಿ ಅದು ಮುಕ್ಕಿತ್ತು 15,000
ಆಮೇಲೆ ಏನ್ ಹೇಳ್ತಾನೆ ಲ್ಯಾಂಡ್ ಅಂಡ್ ಬಿಲ್ಡಿಂಗ್ ಎಷ್ಟತ್ತೆ ಏಯ್ ಹೇಳಿದೆ ನಾನು ಲ್ಯಾಂಡ್ 50% ಕಡಿಮೆ ಮಾಡಿ ಅಂತ ಹೇಳಿದಾನೆ ಹೌದಾ ಅದಕ್ಕೆ ಮಾಡಕ್ ಮುಂಚೆ ರೀಕನ್ಸ್ಟ್ರಕ್ಷನ್ ಎಕ್ಸ್ಪೆನ್ಸಸ್ ಏನಾಗಿದೆ ಅಲ್ವಾ ಅದನ್ನು ಇದರಿಂದ ತೆಗೆದಾಕೋಣ ಎಷ್ಟದು 15,000 ಇನ್ನು ಉಳಿದಿದ್ದನ್ನ ಪ್ಲಾಂಟ್ ಅಲ್ಲಿ ಕಡಿಮೆ ಮಾಡೋಣ ಪ್ಲಾಂಟ್ ವ್ಯಾಲ್ಯೂ ಎಷ್ಟಿದೆ ಟೋಟಲ್ 3,00,000 ಅದ್ರಲ್ಲಿ ಎಷ್ಟು ಪರ್ಸೆಂಟ್ ಕಡಿಮೆ ಮಾಡ್ಬೇಕಂತೆ 50% ಎಷ್ಟು ಬರುತ್ತೆ 1.5 lakh ಬರುತ್ತ ನೋಡಿ ಜಾಸ್ತಿ ಉಳಿಯುತ್ತೆ ಅದನ್ನ ಎಲ್ಲ ಹಾಕೋಣ ಕ್ಯಾಪಿಟಲ್ ಅಕೌಂಟ್ ಗೆ ಹಾಕೋಣ ಅರ್ಥ ಆಯ್ತಾ ಆಯ್ತಲ್ರಿ ಕ್ಯಾಪಿಟಲ್ ರಿಸರ್ವ್ ಏನ್ ಮಾಡ್ತೀರ ನಿಮ್ ಮಕ್ಕಳು ನೋಡಿ ನೋಡಿ ಕನ್ಫ್ಯೂಷನ್ ಕ್ಲಿಯರ್ ಈಗ ಮಿಕ್ಕಿದೆಲ್ಲ ನೀವೇ ಹೇಳ್ಬೇಕು ನಾನೇನು ಪ್ರಾಬ್ಲಮ್ ಇಲ್ಲ ಆಗೋಯ್ತು ಐ ಜರೆಂಟ್ ಈಗ ಏನ್ ಮಾಡ್ಬೇಕು ರೀಕನ್ಸ್ಟ್ರಕ್ಟೆಡ್ ಬ್ಯಾಲೆನ್ಸ್ ಈಗ ರೀಕನ್ಸ್ಟ್ರಕ್ಟೆಡ್ ಬ್ಯಾಲೆನ್ಸ್ ಶೀಟ್ ಓಕೆನಾ ಫಸ್ಟ್ ಈಕ್ವಿಟಿ ಅಂಡ್ ಲಯಬಿಲಿಟಿ ಇದರಲ್ಲಿ ಫಸ್ಟ್ ಶೇರ್ ಹೋಲ್ಡರ್ಸ್ ಫಂಡ್ ಫುಲ್ ಇದೆಲ್ಲ ಬರೀಬೇಕು ಅರ್ಥ ಆಯ್ತಾ ಯಾಕೆಂದ್ರೆ ಈ ಚಾಪ್ಟರ್ಗೆಲ್ಲ ನೆಕ್ಸ್ಟ್ ಚಾಪ್ಟರ್ಗೆಲ್ಲ ಯೂಸ್ ಆಗುತ್ತೆ ಬ್ಯಾಲೆನ್ಸ್ ಶೀಟ್ ಪ್ರೊಫಾರ್ಮ ಇದರಲ್ಲಿ ಮೊದಲನೇದು ಯಾವುದು ಶೇರ್ ಕ್ಯಾಪಿಟಲ್ ಏಯ್ ಶೇರ್ ಕ್ಯಾಪಿಟಲ್ ಅದರಲ್ಲಿ ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ ಹೊಸದ ಎಷ್ಟಿದ್ಯಾ 1,00,000 ಈಕ್ವಿಟಿ ಶೇರ್ ಕ್ಯಾಪಿಟಲ್ ಹೊಸದ ಎಷ್ಟಿದೆ 1,00,000 ಅಷ್ಟೇ ಅಲ್ವಾ ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ಅಲ್ಲಿ ಕ್ಯಾಪಿಟಲ್ ರಿಸರ್ವ್ ಎಷ್ಟಿದೆ 5,000 ಇದೆ ನೆಕ್ಸ್ಟ್ ಎರಡನೇದು ನಾನ್ ಕರೆಂಟ್ ಲಯಬಿಲಿಟಿ ಡಿಬೆಂಚರ್ಸ್ ಏನಾದ್ರೂ ಇದಾರಾ ಇದಾರ ಇಲ್ಲ ಯಾಕೆಂದ್ರೆ ಡಿಬೆಂಚರ್ಸ್ ಬಿಟ್ಟು ಓಡಿಸ್ಬಿಟ್ವಿ ಕರೆಕ್ಟಾ ರೈ ಡಿಬೆಂಚರ್ಸ್ ಬಿಟ್ಟು ಓಡಿಸಿದ್ದೆ ಮತ್ತೆ ಮೂರನೇದು ಕರೆಂಟ್ ಲಯಬಿಲಿಟಿ ಏನೇನಿದೆ ಬ್ಯಾಂಕ್ ಲೋನ್ ಎಷ್ಟಿದೆ ಆಮೇಲೆ ಎಷ್ಟಿದೆ ಅಷ್ಟೇನಾ ಟೋಟಲ್ ಎಷ್ಟಾಯ್ತು ಆಯ್ತಾ ಮಜಾ ಮಾಡಿ ಅಸೆಟ್ ಸೈಡ್ ನಾನ್ ಕರೆಂಟ್ ಅಸೆಟ್ ಏನೇನಿದೆ ಅಸೆಟ್ಸ್ ಹೇಳಿ ಗುಡ್ ವಿಲ್ ಬಿಟ್ಬಿಡಿ ಆಗೋಗಿದೆ ಆಮೇಲೆ ಲ್ಯಾಂಡ್ ಅಂಡ್ ಬಿಲ್ಡಿಂಗ್ ಎಷ್ಟಿದೆ ಆಮೇಲೆ ಹೇಳಿ ಪ್ಲಾಂಟ್ ಎಷ್ಟಿದೆ 3,00,000 1.5 lakh ಏನಾಯ್ತು ಹೋಗಿದೆ ಇನ್ ಎಷ್ಟಿರುತ್ತೆ 1,50,000 ಆಮೇಲೆ ಅಷ್ಟೇನಾ ಇಲ್ಲ ಕರೆಂಟ್ ಅಸೆಟ್ ಕರೆಂಟ್ ಅಸೆಟ್ ಅಲ್ಲಿ ಸ್ಟಾಕ್ ನ ಯಾರು ತಗೊಂಡೋಗ್ರೆ ಡಿಬೆಂಚರ್ಸ್ ಕೊಟ್ಟು ಕಳಿಸ್ಬಿಟ್ವಿ ಡೆಟರ್ಸ್ ನ ಡಿಬೆಂಚರ್ಸ್ ಕೊಟ್ಟು ಕಳಿಸ್ಬಿಟ್ವಿ ಕ್ಯಾಶ್ ಎಷ್ಟೈತೆ 20,000 ಇದೆಯಾ ಅದರಲ್ಲಿ 15,000 ರೂಪಾಯಿ ಎಕ್ಸ್ಪೆನ್ಸಸ್ ಜೊತೆ ಖರ್ಚು ಮಾಡಿದ್ವಾ ಇನ್ ಎಷ್ಟಿರುತ್ತೆ ಕ್ಯಾಶ್ ನಮ್ಮ ಹತ್ರ 5,000 ರೂಪಾಯಿ ಎಷ್ಟಾಯ್ತು ಬಂತ ನೋಡಿ 20,000 ಕ್ಯಾಶ್ ಇತ್ತು ಎಕ್ಸ್ಪೆನ್ಸಸ್ ಗೆ 15,000 ಕೊಟ್ವಿ ಇನ್ನು 5,000 ಕ್ಯಾಶ್ ಬೇಕಾಯ್ತು ಕ್ಲಿಯರಾ ನೀವ್ ಹೆಂಗಾದ್ರೂ ಮಾಡಿ ಅಲ್ಲಿ ಪಕ್ಕ ಆಗುತ್ತೆ ಬಟ್ ಮೀನಿಂಗ್ ಫುಲ್ ಆಗಿ ಮಾಡಿ ಇನ್ವಾಲ್ವ್ ಆಗಿ ಕ್ವಶನ್ ಅಲ್ಲಿ ಇನ್ವಾಲ್ವ್ ಆಗಿ ನಾನೇ ಇಂಟರ್ನಲ್ ರಿಕನ್ಸ್ಟ್ರಕ್ಷನ್ ಮಾಡ್ತಾ ಇದೀನಿ ಅಂದ್ರೆ ಫಸ್ಟ್ ಯಾವ್ಯಾವ ತರ ಮಾಡ್ಬೇಕು ನನ್ಗೆ ಎಷ್ಟು ಬೆನಿಫಿಟ್ ಬರ್ತಾ ಇದೆ ಯಾವ ಎಷ್ಟು ಬಿಟ್ಕೊಂಡು ಎಷ್ಟು ಉಳಿಸ್ಕೊಂಡು ಅದನ್ನ ಅರ್ಥ ಮಾಡ್ಕೊಂಡ್ರೆ ಇದನ್ನ ಕರೆಕ್ಟ್ ಆಗಿ ಹೇಳ್ತೀನಿ 10-12 ನಿಮಿಷದಲ್ಲಿ 15 marks ಬರುತ್ತೆ ಜಸ್ಟ್ 10-12 minutes ಅದಕ್ಕಿಂತಲೂ ಜಾಸ್ತಿ ಆಯ್ತು ಅಂದ್ರೆ ಪಕ್ಕಾ 0 marks